ಹಾಯ್, ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಸ್ವಿಗ್ಗಿ ಇನ್ಸೆಂಟಿವ್ ಮತ್ತು ಸ್ವಿಗ್ಗಿ ಕಂಡೀಷನ್ಸ್ ಬಗ್ಗೆ ವಿಡಿಯೋ ಮಾಡಿದೆ. ಇವತ್ತಿನ ವಿಡಿಯೋದಲ್ಲಿ ಝೊಮ್ಯಾಟೊ ಇನ್ಸೆಂಟಿವ್ ಮತ್ತು ಝೊಮ್ಯಾಟೊ ಕಂಡೀಷನ್ಸ್ ಬಗ್ಗೆ ವಿಡಿಯೋ ಮಾಡ್ತಾಯಿನಿ. ಅಂದರೆ ಝೊಮ್ಯಾಟೊದಲ್ಲಿ ಏನೇನೆಲ್ಲ ಕಂಡೀಷನ್ ಇದೆ, ಇನ್ಸೆಂಟಿವ್ ಎಲ್ಲ ಯಾವ ರೀತಿ ಕೊಡ್ತಾಯಿ ಅನ್ನೋದೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಸ್ವಿಗ್ಗಿಲಾದರೆ ಝೋನಿಂದ ಝೋನಿಗೆ ಇನ್ಸೆಂಟಿವ್ ಚೇಂಜ್ ಇದ್ದರೆ, ಇಲ್ಲಿ ಝೊಮ್ಯಾಟೊದಲ್ಲಿ ಪಾರ್ಟ್ನರಿಂದ ಪಾರ್ಟ್ನರ್ಗೆ ಇನ್ಸೆಂಟಿವ್ ಚೇಂಜ್ ಇರುತ್ತೆ. ಅದೆಲ್ಲ ಯಾಕೆ ಯಾವ ರೀತಿ ಚೇಂಜ್ ಇರುತ್ತೆ ಅನ್ನೋದೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡಿ, ಇವಾಗ ಮೊಬೈಲ್ ತೊಗೊಂಡಿನಿ ಅಂದರೆ ನನಗೆ ಇವತ್ತು ಯಾವ ರೀತಿ ನಮ್ಮ ಬೆಂಗಳೂರಲ್ಲಿ ಇನ್ಸೆಂಟಿವ್ ಕೊಟ್ಟಿದ್ದಾನೆ ಅನ್ನೋದು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಾದ್ಮೇಲಿಂದ ವೀಕ್ಲಿ ಇನ್ಸೆಂಟಿವ್ ಕೂಡ ಅಂದರೆ ಹೇಗಿರುತ್ತೆ, ವೀಕ್ಲಿ ಇನ್ಸೆಂಟಿವ್ ಎಲ್ಲ ಹೆಂಗೆ ಕೊಡ್ತಾನೆ ಅನ್ನೋದು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಅದ್ರ ಜೊತೆಯಲ್ಲಿ ತುಮಕೂರು ಅಂತ ಸಿಟಿಯಲ್ಲಿ ಕೂಡ ಯಾವ ರೀತಿ ಇನ್ಸೆಂಟಿವ್ ಕೊಡ್ತಾನೆ ಅನ್ನೋದು ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟು ನಮ್ಮ ಝೋನಲ್ಲಿ ಇವತ್ತು ನನಗೆ ಯಾವ ರೀತಿ ಇನ್ಸೆಂಟಿವ್ ಕೊಟ್ಟಿದ್ದಾನೆ ಬೆಂಗಳೂರಲ್ಲಿ ಅನ್ನೋದು ನೋಡ್ಕೊಂಬೋಣ. ನೋಡಿ, ನನಗೆ ಇವತ್ತು ಗುರುವಾರ, ಇವತ್ತೇನಾದ್ರೂ ನಾನು ಡ್ಯೂಟಿಗೆ ಹೋಗಿದ್ರೆ ಇನ್ಸೆಂಟಿವ್ ಯಾವ ರೀತಿ ಕೊಟ್ಟಿದ್ದಾನೆ ಅಂದರೆ 1700 ರೂಪಾಯಿ ಮಾಡಿದ್ರೆ 600 ರೂಪಾಯಿ ಇನ್ಸೆಂಟಿವ್ ಕೊಟ್ಟಿದ್ದಾನೆ. ಅಂದರೆ ಇವತ್ತೇನಾದ್ರೂ ನಾನು 1700 ರೂಪಾಯಿ ಮಾಡಿದ್ರೆ ಎಕ್ಸ್ಟ್ರಾ 600 ರೂಪಾಯಿ ಇನ್ಸೆಂಟಿವ್ ಆಗಿ ನಮಗೆ ಕೊಡೋನು. ಅದು ಬಿಟ್ಟು ನಾವು 1250 ರೂಪಾಯಿ ಮಾಡಿದ್ರೆ 400 ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡೋನು. 1050 ರೂಪಾಯಿ ಮಾಡಿದ್ರೆ 250 ರೂಪಾಯಿ ಇನ್ಸೆಂಟಿವ್ ಸಿಗುತ್ತೆ. ಅಂದರೆ ನಾವು 1050 ಮಾಡಿದ್ರು ಇನ್ಸೆಂಟಿವ್ ಸಿಗುತ್ತೆ, 2000 ಅಂದರೆ ಈ ಮೂರು ಸಿಗಲ್ಲ, ಮೂರಲ್ಲಿ ಯಾವ್ದಾದ್ರು ಒಂದು ಇನ್ಸೆಂಟಿವ್ ಸಿಗುತ್ತೆ. ಅಂದರೆ 1050 ಮಾಡಿದಾಗ 250 ಸಿಗುತ್ತೆ, 1250 ಮಾಡಿದ್ರೆ 400 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ, 1700 ರೂಪಾಯಿ ಮಾಡಿದ್ರೆ 600 ರೂಪಾಯಿ ಎಕ್ಸ್ಟ್ರಾ ನಮಗೆ ಸಿಗುತ್ತೆ. ಆಮೇಲೆ ಇದ್ಯಾವುದಿದ್ದು 1050 ರೂಪಾಯಿ, 1250, 1750 ಫುಲ್ಲು ಟೋಟಲ್ ಆಗಿ ನಾವು ಅವತ್ತು ಅರ್ನ್ ಮಾಡ್ತಿದ್ದೀವಿ, ಅದು ಯಾವುದು ಕೌಂಟ್ ಆಗಲ್ಲ, ಅದು ಆರ್ ಅರ್ನಿಂಗ್ ಮಾತ್ರ ಕೌಂಟ್ ಆಗುತ್ತೆ. ಅಂದರೆ ಅಕಸ್ಮಾತ್ ಇವಾಗ ಮಳೆ ಬರ್ತಾ ಇರುತ್ತೆ, ಮಳೆ ಬರೋಂಥ ಟೈಮಲ್ಲಿ ಸರ್ಚ್ ಕೊಟ್ಟಿರ್ತಾನೆ 30 ರೂಪಾಯಿ 40 ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ, ಆ ಅಮೌಂಟ್ ಎಲ್ಲ ಇದಕ್ಕೆ ಕೌಂಟ್ ಆಗಲ್ಲ, 1700 ರೂಪಾಯಿ ಅದೆಲ್ಲ ಇನ್ಕ್ಲೂಡ್ ಆಗಲ್ಲ. ಅದೆಲ್ಲ ಬಿಟ್ಟು ನೀವು ಆರ್ಡರ್ ಅರ್ನಿಂಗಲ್ಲಿ ಮಾತ್ರ ಅಮೌಂಟ್ ಬಂದಿರುತ್ತೆ, ಆ ಅಮೌಂಟ್ನ ಮಾತ್ರ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದರೆ ಕಸ್ಟಮರ್ ಟಿಪ್ಸ್ ಕೊಟ್ಟರೆ ಕಸ್ಟಮರ್ ಟಿಪ್ಸ್ ಕೂಡ ಇದರಲ್ಲಿ ಆ್ಯಡ್ ಆಗಲ್ಲ, ಅವೆಲ್ಲ ಬಿಟ್ಬಿಟ್ಟು ಆರ್ಡರ್ ಅರ್ನಿಂಗ್ ಅಂತ ಇರ್ತಲ್ಲ, ಆರ್ಡರ್ ಅರ್ನಿಂಗ್ ಮಾತ್ರ ಕೌಂಟ್ ಆಗುತ್ತೆ. ಆರ್ಡರ್ ಅರ್ನಿಂಗ್ಗೆ ನಾವು 1700 ರೂಪಾಯಿ ಆರ್ಡರ್ ಅರ್ನಿಂಗ್ನ ಮಾಡಬೇಕಾಗುತ್ತೆ. ಅಂದರೆ ಟೈಮ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ 1700 ಮಾಡೋಕ್ಕೆ ನಮಗೆ ಅಂತ ಅಂದರೆ, ಇವತ್ತು ಬೆಳಗಿನ ಜಾವ 4 ಗಂಟೆಯಿಂದ ನಾಳೆ ಬೆಳಗಿನ ಜಾವ 4 ಗಂಟೆವರೆಗೂ ನಮಗೆ ಟೈಮ್ ಇರುತ್ತೆ. ಅಂದರೆ ಕೌಂಟ್ ಮಾಡ್ಕೊಳೋದು ಇವತ್ತು ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ತಿರ್ಗಾ ಟೈಮು ನಿಮಗೆ ನಾಳೆ ಬೆಳಗ್ಗೆ 4 ಗಂಟೆವರೆಗೂ ಇರುತ್ತೆ. ಅಷ್ಟರ ಒಳಗಡೆ ನೀವು 1700 ರೂಪಾಯಿ ಮಾಡಬೇಕು. 1700 ರೂಪಾಯಿ ಮಾಡಿದ್ರೆ ಸಾಕು ಅಂತ ಹೇಳೋದಾಗಲ್ಲ, 1700 ರೂಪಾಯಿ ಮಾಡಿದ್ರೂ ಕೂಡ ಇನ್ನೂ ಕಂಡೀಷನ್ಗಳು ತುಂಬ ಇದ್ದಾವೆ. ಬನ್ನಿ ಆ ಕಂಡೀಷನ್ಗಳೆಲ್ಲ ಯಾವ್ಯಾವಿದೆ ಏನೇನೋ ಇದೆ ಅಂತ ಒಂದೊಂದಾಗಿ ಇವಾಗ ನೋಡೋಣ. ಕಂಡೀಷನ್ ನಂಬರ್ 1 ಬಂದು ನಾಟ್ ಮೋರ್ ದೆನ್ 1 ಆರ್ಡರ್ ಡಿನೈಡ್. ಅಂದರೆ 1 ಆರ್ಡರ್ಕ್ಕಿಂತ ಹೆಚ್ಚು ನೀವು ಡಿನೈಡ್ ಮಾಡೋಂಗಿಲ್ಲ. ಅಂದರೆ 1 ಆರ್ಡರ್ನ ಮಾಡ್ಬೋದು, 1 ಆರ್ಡರ್ಕ್ಕಿಂತ ಜಾಸ್ತಿ ನೀವು ಮಾಡೋಂಗಿಲ್ಲ. ಅಂದರೆ ಇವಾಗ ನಿಮಗೆ ಆರ್ಡರ್ ಬರುತ್ತೆ, ಆರ್ಡರ್ ಬರ್ತಿದ್ದಂಗೆ ಎಲ್ಲ ಆರ್ಡರ್ಗಳನ್ನೂ ಕೂಡ ನೀವು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. 1 ಆರ್ಡರ್ನ ಮಾತ್ರ ನಮಗೆ ಬೇಡ ಅಂತ ಬಿಡ್ಬೋದು, ಅದು ಬಿಟ್ಟು ಇನ್ನೂ ಜಾಸ್ತಿ ಮಾಡೋಕ್ಕಾಗಲ್ಲ. ಅದಾದ್ಮೇಲಿಂದ ನಾಟ್ ಮೋರ್ ದೆನ್ 1 ಆರ್ಡರ್ ಕ್ಯಾನ್ಸಲೇಷನ್. ಅಂದರೆ ಇದು ಬಿಡಿ, ಇದು ಕ್ಯಾನ್ಸಲೇಷನು ಕಸ್ಟಮರ್ ಕಡೆಯಿಂದ, ಅಂದರೆ ನಾವೇ ಕ್ಯಾನ್ಸಲೇಷನ್ ಮಾಡೋದಿದು. ಈಗ ಬೈಕ್ ಪ್ರಾಬ್ಲಮ್ ಆಗೋಯ್ತು ಇಲ್ಲ ಏನೋ ಒಂದು ಆಗೋಯ್ತು ಅಂಥ ಟೈಮಲ್ಲಿ ಆರ್ಡರ್ನ ಕ್ಯಾನ್ಸಲ್ ಮಾಡ್ತೀವಲ್ಲ ನಾವು, ಅದು ಮಾತ್ರ ಕ್ಯಾಲ್ಕುಲೇಟ್ ಆಗುತ್ತಿದ್ದು. ಅಂದರೆ ರೆಸ್ಟೋರೆಂಟಲ್ಲಿ ಐಟಮ್ ಇಲ್ಲದೆ ಕ್ಯಾನ್ಸಲ್ ಆಗಿ ಕಸ್ಟಮರ್ ಲೊಕೇಶನ್ ಹತ್ರ ಹೋಗಿ ಕಸ್ಟಮರ್ ಫೋನ್ ಇರ್ತದೆ ಏನಾದ್ರು ಕ್ಯಾನ್ಸಲ್ ಆದರೆ ಅದೆಲ್ಲ ಏನು ಇನ್ಸೆಂಟಿವ್ಗೇನು ಅದು ಬರಲ್ಲ, ನಾವಾಗ ನಾವೇ ಕ್ಯಾನ್ಸಲ್ ಮಾಡಿದ್ರೆ ಈ ಥರ ಬರುತ್ತೆ. ಆಮೇಲೆ ರೆಸ್ಟೋರೆಂಟಲ್ಲಿ ಟೈಮ್ ವೇಸ್ಟ್ ಆಗೋಯ್ತು, ನನ್ನ ಕೈಲಿ ಆರ್ಡ್ರ್ ತಗೊಂಡೋಗಲ್ಲ, ಅದು ತುಂಬ ಲೇಟ್ ಆಗೋಗಿದೆ ಆರ್ಡ್ರ್ ಕ್ಯಾನ್ಸಲ್ ಮಾಡ್ಕೊಡಿಂದ, ಅದು ಕೂಡ ಇಲ್ಲಿ ಇನ್ಕ್ಲೂಡ್ ಆಗುತ್ತೆ. ಅವಾಗಲೂ ನಮ್ಮ ಕಡೆಯಿಂದಲೇ ಕ್ಯಾನ್ಸಲೇಷನ್ ಆಗುತ್ತೆ, ಅಂದರೆ ನಮ್ಮ ಕಡೆಯಿಂದ ಕ್ಯಾನ್ಸಲ್ ಮಾಡಬಾರ್ದು ಆರ್ಡ್ರನ್ನ. ಅದಾದ್ಮೇಲಿಂದ ನೆಕ್ಸ್ಟ್ ಕಂಡೀಷನ್ಸ್ ನೋಡಿ, ನಾಟ್ ಮೋರ್ ದೆನ್ 1 ಇನ್ಕಂಪ್ಲೀಟ್ ಗಿಗ್ಸ್ ಡ್ಯೂರಿಂಗ್ ಫುಲ್ ಡೇ. ಅಂದರೆ ಒಂದು ಫುಲ್ಲು ಡೇಯಲ್ಲಿ ನೀವು ಗಿಗ್ಗಳನ್ನ ಬುಕ್ ಮಾಡ್ಕೊಂಬಿಟ್ಟಿರ್ತೀರ. ಅಂದರೆ ಗಿಗ್ ನೀವು ಅದು ನೋಡಿದ್ದೀರ ಹಳೆ ವೀಡಿಯೋಗಳೆಲ್ಲ ನಾವು ಹೇಗೆ ಬುಕ್ ಮಾಡ್ಕೊತೀವಿ ಅಂತ, ಆ ಗಿಗ್ನ ಬುಕ್ ಮಾಡ್ಕೊಂಡು ಆ ಗಿಗ್ನ ನೀವು ಇನ್ಕಂಪ್ಲೀಟ್ ಮಾಡೋಂಗಿಲ್ಲ. ಅಂದರೆ ಈಗ ಒಂದು ಗಿಗ್ ಇರುತ್ತೆ, ಗಿಗ್ 8 ಗಂಟೆಯಿಂದ 9 ಗಂಟೆವರೆಗೂ ಒಂದು ಗಿಗ್ ಇರುತ್ತೆ, 8 ಗಂಟೆಯಿಂದ 9 ಗಂಟೆ ಒಳಗಡೆ ನಿಮಗೆ 10 ನಿಮಿಷ ಅಷ್ಟೇ ಬ್ರೇಕ್ ಇರೋದು. ಸೊ ಆ ಟೈಮಲ್ಲಿ ನೀವು ಆಫ್ಲೈನ್ ಹೋಗಂಗಿಲ್ಲ, ಅಂದರೆ ನೀವು ಆ ಗಿಗ್ನ ನೀವು ಕಂಪ್ಲೀಟ್ ಮಾಡಲೇಬೇಕಾಗುತ್ತೆ. ಆ ಥರ ನೀವು ಒಂದು ಇನ್ಕಂಪ್ಲೀಟ್ ಗಿಗ್ ಮಾಡ್ಬೋದು ಅಷ್ಟೇ ಒಂದು ದಿನದಲ್ಲಿ. ಅಂದರೆ ನೀವು ಲಾಸ್ಟ್ಗೆ ಹೋಗ್ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು ಅದನ್ನು. ಸೊ ನೀವು ಲಾಸ್ಟಿಗೆ ಈಗ 10:30 ತನಕ ಮಾಡಿರ್ತೀರ, ಇನ್ನೂ ಒಂದು 1/2 ಗಂಟೆ ಇರುತ್ತೆ ಗಿಗ್ಗು, ಅಷ್ಟು ಒಳಗಡೆ ನೀವು ಬೇಕಾದರೆ ಹೋಗ್ಬೋದು. ಏನಕ್ಕೆ ಅಂದರೆ ಒಂದು ಗಿಗ್ನ ಮಾತ್ರ ನೀವು ಇನ್ಕಂಪ್ಲೀಟ್ ಮಾಡ್ಬೋದು, ಬೇರೆ ಯಾವ ಗಿಗ್ನು ಇನ್ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಒಂದು ಇನ್ಕಂಪ್ಲೀಟ್ ಗಿಗ್ನ ನೀವು ಮಾಡ್ಬೋದು ಅಷ್ಟೇ, ಅದ್ರ ಮೇಲೆ ಮಾಡಿದ್ರೆ ಇನ್ಸೆಂಟಿವ್ ಬರಲ್ಲ. ನೆಕ್ಸ್ಟ್ ಕಂಡೀಷನ್ ನೋಡೋಣ. ನೆಕ್ಸ್ಟ್ ಕಂಡೀಷನ್ ನೋಡಿ, ಲಾಗಿನ್ ಮೋರ್ ದೆನ್ 3 ಅವರ್ಸ್ ಆನ್ 9th ಬಿಟ್ವೀನ್ 12 PM ಟು 3:30 PM. ಅಂದರೆ ನೀವು 12 ಗಂಟೆಯಿಂದ 3:30 ಈ ಟೈಮಲ್ಲಿ ನೀವು 3 ಅವರ್ ಆದರೂ ನೀವು ಲಾಗಿನ್ ಇರಲೇಬೇಕು. ಅಂದರೆ ನೀವು 3 ಅವರ್ ಲಾಗಿನ್ ಇದ್ರೆ ಮಾತ್ರ ಇನ್ಸೆಂಟಿವ್ ಬರುತ್ತೆ, ನೀವು 3 ಅವರ್ ಲಾಗಿನ್ ಇಲ್ಲ ಅಂದರೆ ಇನ್ಸೆಂಟಿವ್ ಬರಲ್ಲ. ಇದು ಬಿಟ್ಟು ಇನ್ನೂ ಒಂದು ಕಂಡೀಷನ್ ನೋಡಿದ್ದೆ, ಅದು ಕೂಡ ನೀವು 7 ಗಂಟೆಯಿಂದ 10:30 ಒಳಗಡೆ ನೀವು 3 ಅವರು ಲಾಗಿನ್ ಇರಲೇಬೇಕು. ಅಂದರೆ ಕಂಪಲ್ಸರಿ ನೀವು ಪೀಕ್ ಅವರ್ಸಲ್ಲಿ
ಲಾಗಿನ್ ಇರಲೇಬೇಕು, ಲಾಗಿನ್ ಇಲ್ಲ ಅಂದರೆ ಇನ್ಸೆಂಟಿವ್ ಬರೋಲ್ಲ. ಅಂದರೆ 12 ಗಂಟೆಯಿಂದ 3 ಗಂಟೆ ತನಕ, ತಿರ್ಗಾ 7 ಗಂಟೆಯಿಂದ 10 ಗಂಟೆ ತನಕ ನೀವು ಲಾಗಿನ್ ಇರಲೇಬೇಕು. ಲಾಗಿನ್ ಇಲ್ಲ ಅಂದರೆ ನಿಮಗೆ ಯಾವುದೇ ಆದಂಥ ಇನ್ಸೆಂಟಿವ್ ಬರೋಲ್ಲ. ಇದಾದ್ಮೇಲೆ ನೋಡಿ, ಇದು ನನಗೆ ಒಂಚೂರು ಇಷ್ಟ ಇಲ್ಲ ಗುರು. ನಾಟ್ ಮೋರ್ ದೆನ್ ಒನ್ ಸೆಲ್ಫಿ ವಿತೌಟ್ ಟಿ ಶರ್ಟ್ ಆ್ಯಂಡ್ ಬ್ಯಾಗ್ ಆನ್ 9th May. ಅಂದರೆ ಒಂದು ಸೆಲ್ಫಿ ಮಿಸ್ ಮಾಡ್ಬೋದು ಟಿ ಶರ್ಟು ಬ್ಯಾಗ್ ಕೊಡೋದಲ್ಲೇ, ಎರಡು ಒಂದಕ್ಕಿಂತ ಹೆಚ್ಚು ನೀವೇನಾದ್ರು ಟಿ ಶರ್ಟು ಬ್ಯಾಗ್ ಕೇಳ್ತಾನಲ್ಲ, ಅವಾಗ ಏನಾದ್ರು ನೀವು ಸೆಲ್ಫಿ ಮಿಸ್ ಮಾಡಿದ್ರೆ ಅವಾಗೂ ಕೂಡ ಇನ್ಸೆಂಟಿವ್ ಬರೋಲ್ಲ. ನಾವು ನನಗಿದು ಇದು ಈ ಕಂಡೀಷನ್ ಮಾತ್ರ ಇಷ್ಟ ಇಲ್ಲ, ಇವೆಲ್ಲ ಚೆನ್ನಾಗೇ ಇದೆ, ಮಾಡ್ಬೋದವೆಲ್ಲ. ಅಂದರೆ ಈ ಟಿ ಶರ್ಟ್ ಬ್ಯಾಗಿಂದು ಏನಕ್ಕಪ್ಪ ನನಗೆ ಕಂಡೀಷನ್ ಇಷ್ಟ ಇಲ್ಲ ಅಂತ ಹೇಳೋದಾದರೆ, ಅಂದರೆ ನಾವು ಟಿ ಶರ್ಟು ಬ್ಯಾಗು ತಗೊಂಡೋಗಿದ್ರು ಕೂಡ ಒಂದೊಂದು ಟೈಮಲ್ಲಿ ಟಿ ಶರ್ಟು ಬ್ಯಾಗಿಂದು ಸೆಲ್ಫಿ ಕೊಡೋಕ್ಕಾಗಲ್ಲ. ಅದು ಏನು ಕೊಡೋಕ್ಕಾಗಲ್ಲ ಅಂತ ಒಂದು ಡೀಟೇಲ್ ವೀಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನೋಡಿ, ಇವಾಗ ಇಷ್ಟು ಕಂಡೀಷನ್ ಇದೆ, ಅಂದರೆ 1, 2, 3, 4, 5 ಟೋಟಲ್ ಆಗಿ 5 ಕಂಡೀಷನ್ ಇದೆ. ಈ 5 ಕಂಡೀಷನ್ನು ನಾವು ಕಂಪ್ಲೀಟ್ ಮಾಡಲೇಬೇಕು. ಈ 5 ಕಂಡೀಷನ್ಸ್ ಕಂಪ್ಲೀಟ್ ಮಾಡಿ 1,700 ರೂಪಾಯಿ ನಾವೇನಾದ್ರು ಮಾಡಿದ್ರೆ 600 ರೂಪಾಯಿ ಇನ್ಸೆಂಟಿವ್ ನಮಗೆ ಇವತ್ತು ಸಿಗೋದು. ಅಂದರೆ ಇವೆಲ್ಲ ಮಾಡ್ಬೋದು. ಅಂದರೆ ಅದೇ ಟಿ ಶರ್ಟ್ ಬ್ಯಾಗಿಂದ ಹೇಳಿದ್ನಲ್ಲ, ಅದು ಒಂದು ಸ್ವಲ್ಪ ತೊಂದರೆ ಇದೆ, ಅದು ಏನೋ ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಅಂದರೆ ಇವಾಗ ನೀವು ನೋಡಿದ್ದು ಫುಲ್ ಟೈಮ್ ಮಾಡಿದ್ರೆ ಯಾವ ರೀತಿ ಇನ್ಸೆಂಟಿವ್ ಸಿಗುತ್ತೆ ಅಂತ, ಅಕಸ್ಮಾತ್ ಏನಾದ್ರು ನಾನು ಇವತ್ತು ಹೋಗಿ ಏನಾದ್ರು ಪಾರ್ಟ್ ಟೈಮ್ ಏನಾದ್ರು ಡ್ಯೂಟಿ ಮಾಡ್ತೀನಿ ಅನ್ನಂಗಿದ್ರೆ ಯಾವ ರೀತಿ ಇನ್ಸೆಂಟಿವ್ ಸಿಗುತ್ತೆ ಅನ್ನೋದು ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಅಂದರೆ ಇವತ್ತೇನಾದ್ರು ನಾನು 12 ಗಂಟೆಗೆ ಹೋಗಿ 4 ಗಂಟೆವರೆಗೂ ಏನಾದ್ರು ಡ್ಯೂಟಿ ಮಾಡಿದರೆ 500 ರೂಪಾಯಿ ಮಾಡಬೇಕು. ಅಂದರೆ 12 ಗಂಟೆಯಿಂದ 4 ಗಂಟೆ ಅಷ್ಟೊತ್ತಿಗೆ ನಾವು ಏನಾದ್ರು 500 ರೂಪಾಯಿ ಮಾಡಿದ್ರೆ 110 ರೂಪಾಯಿ ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡ್ತಾನೆ. ಅಂದರೆ ಟೋಟಲಾಗಿ 610 ರೂಪಾಯಿ ಆಗೋದು. ಇದು ಕಂಡೀಷನ್ಸ್ ನೋಡಿ, 12 ಗಂಟೆಯಿಂದ 4 ಗಂಟೆವರೆಗೂ ಅಷ್ಟೇ ಇದು ವ್ಯಾಲಿಡಿಟಿ ಟೈಮು. ಅಂದರೆ ನೀವು 12 ಗಂಟೆಯಿಂದ 4 ಗಂಟೆವರೆಗೂ ಡ್ಯೂಟಿ ಮಾಡಿದ್ರಲ್ಲ ಅಷ್ಟು ಮಾತ್ರ ಕೌಂಟ್ ಆಗುತ್ತೆ, ಮುಂಚೆ ಮಾಡಿದ್ದೆಲ್ಲ ಅಮೌಂಟ್ ಇದರಲ್ಲಿ ಇಲ್ಲಿ ಕೌಂಟ್ ಆಗಲ್ಲ. ಕಂಡೀಷನ್ಸ್ ಬಂದು ಅದೇ, 1 ಆರ್ಡರ್ಗಿಂತ ಹೆಚ್ಚು ನೀವು ಡಿನೈ ಮಾಡೋಂಗಿಲ್ಲ, 1 ಆರ್ಡರ್ಗಿಂತ ಹೆಚ್ಚು ಕ್ಯಾನ್ಸಲೇಷನ್ ಮಾಡೋಂಗಿಲ್ಲ, 1 GB ಜಾಸ್ತಿ ಇನ್ಕಂಪ್ಲೀಟ್ ಮಾಡೋಂಗಿಲ್ಲ. ಅದಾದಮೇಲೆ ನೋಡಿ, 3 ಅವರ್ ನೀವು ಲಾಗಿನ್ ಇರಲೇಬೇಕು. ಅಂದರೆ 12 ಗಂಟೆಯಿಂದ 4 ಗಂಟೆವರೆಗೂ ನೀವು 12 ಗಂಟೆಯಿಂದ 3 ಗಂಟೆವರೆಗೂ ಲಾಗಿನ್ ಇರಬೇಕು. ಅಂದರೆ 3 ಅವರ್ ಲಾಗಿನ್ ಕಂಪಲ್ಸರಿ ಇರಲೇಬೇಕು. ನಾಟ್ ಮೋರ್ ದೆನ್ ಒನ್ ಸೆಲ್ಫಿ ವಿತೌಟ್ ಟಿ ಶರ್ಟ್ ಆ್ಯಂಡ್ ಬ್ಯಾಗ್ ಆನ್ 9th May. ಅರೆ, ಇದು ಕೂಡ ಅದೇ, 1ಕ್ಕಿಂತ ಹೆಚ್ಚು ಟಿ ಶರ್ಟ್ ಮತ್ತು ಬ್ಯಾಗಿಂದು ಸೆಲ್ಫಿ ಮಿಸ್ ಮಾಡೋಂಗಿಲ್ಲ. ಅಂದರೆ ಪಾರ್ಟ್ ಟೈಮ್ ಹೋದ್ರೆ ಅಷ್ಟು ಹೆಚ್ಚಾಗೇನು ಟಿ ಶರ್ಟ್ ಬ್ಯಾಗಿನ ಸೆಲ್ಫಿ ಕೇಳಲ್ಲ, ಒಂದೊಂದು ಸಲ ಕೇಳ್ತಾನೆ, ಅವಾಗ ಕೊಡಬೇಕಾಗುತ್ತೆ ನೋಡಿ. ಇಷ್ಟು ಅಂದರೆ ಪಾರ್ಟ್ ಟೈಮು ಫುಲ್ ಟೈಮಿಂದ ಇನ್ಸೆಂಟಿವ್ ಝೊಮ್ಯಾಟೋದಲ್ಲಿ ಈ ಥರ ಇದೆ. ಅಂದರೆ 1 ದಿನದ ಇನ್ಸೆಂಟಿವ್ ಕೊಟ್ಟರೆ ಈ ರೀತಿ ಕೊಟ್ಟಿರ್ತಾನೆ, ಅಕಸ್ಮಾತ್ ಏನಾದ್ರು ವೀಕ್ಲಿ ಇನ್ಸೆಂಟಿವ್ ಕೊಟ್ಟರೆ ಯಾವ ರೀತಿ ಕೊಟ್ಟಿರ್ತಾನೆ ಅನ್ನೋದು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಅಂದರೆ 1 ದಿನದ ಇನ್ಸೆಂಟಿವ್ ಕೂಡ ತುಂಬ ಚೇಂಜಸ್ ಇರುತ್ತೆ. ಅಂದರೆ 1 ದಿನಕ್ಕಿಂತ 1 ದಿನ ಚೇಂಜಸ್ ಇರುತ್ತೆ. ಅಂದರೆ ಇವಾಗ ನೀವು 600 ರೂಪಾಯಿ ಇನ್ಸೆಂಟಿವ್ ನೋಡಿದ್ರೆ, ಅದಾದ್ಮೇಲೆ ನಾನೇನಂದ್ರೆ ಮಂಗಳವಾರ ಹೋಗಿದ್ದೀರಿ ಯಾವ ರೀತಿ ಇನ್ಸೆಂಟಿವ್ ಇತ್ತು ಅನ್ನೋದು ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ. ಅಂದರೆ ಇವತ್ತು ಮಂಗಳವಾರ ಏನಾರು ಹೋಗಿದ್ರೆ 1,050 ರೂಪಾಯಿ 300 ರೂಪಾಯಿ 1,250 ರೂಪಾಯಿ 450 1,700 ರೂಪಾಯಿ 700 ರೂಪಾಯಿ ಇನ್ಸೆಂಟಿವ್ ಇತ್ತು. ಅಂದರೆ ಇದರಲ್ಲಿ 100 ರೂಪಾಯಿ ಇನ್ಸೆಂಟಿವ್ ಜಾಸ್ತಿ ಕೊಡೋಣ. ಅಕಸ್ಮಾತ್ ನಾನೇನಾದ್ರು ಸೋಮವಾರ ಹೋಗಿದ್ರೆ, ಅಂದರೆ ಜಾಸ್ತಿ ದಿನ ಅಂದರೆ ಮಂಗಳವಾರ ಏನಕ್ಕೂ ಏನೋ ಸ್ಪೆಷಲ್ ಡೇ ಐತೆನೋ ಅದಕ್ಕೋಸ್ಕರ ಜಾಸ್ತಿ ಕೊಟ್ಟಿದ್ದಾನೆ, ಅದೇ ನಾನು ಏನಾದ್ರು ಸೋಮವಾರ ಹೋಗಿದ್ದೀರಾ ನೋಡಿ ಯಾವ ರೀತಿ ಇದೆ ಇನ್ಸೆಂಟಿವ್ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. 1,000 ರೂಪಾಯಿಗೆ 250 ರೂಪಾಯಿ ಇನ್ಸೆಂಟಿವು, 1,500 ರೂಪಾಯಿ ಮಾಡಿದ್ರೆ 450 ರೂಪಾಯಿ ಇನ್ಸೆಂಟಿವ್. 450 ರೂಪಾಯಿ ಇನ್ಸೆಂಟಿವ್ ಪಡೆಯೋಕ್ಕೆ 1,200 ರೂಪಾಯಿ, ಅದು ವೀಕ್ ಡೇಸಲ್ಲಿ ಸೋಮವಾರ ಮಾಡೋದು ಸ್ವಲ್ಪ ಕಷ್ಟನೇ ಇದೆ. ಅಂದರೆ ಮಂಗಳವಾರ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದೆ, ಏನು ಕೊಟ್ಟಿದ್ದೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಬುಧವಾರದ್ದು ಎಲ್ಲ ಸೇಮ್ ಇದೇ ಥರನೇ ಕೊಟ್ಟಿದ್ದ, ಅಂದರೆ 450 ರೂಪಾಯಿ ಅಷ್ಟೇ ಕೊಟ್ಟಿದ್ದಿದ್ದು ಇನ್ಸೆಂಟಿವು. ಇದರಲ್ಲಿ ಕಷ್ಟ ಇದೆ ಅಂದರೆ ನೀವು ಯಾವ ರೀತಿ ಮಾಡಬೇಕು ಅಂದರೆ, ಇನ್ಸೆಂಟಿವ್ ಕಂಪ್ಲೀಟ್ ಮಾಡೋಕ್ಕೆ ನೀವು ಬೆಳಗ್ಗೆ 8 ಗಂಟೆಗೆ ಹೋಗಿ ರಾತ್ರಿ 10-11 ಗಂಟೆ ಹಾಗೆ ಆಗುತ್ತೆ. ನೀವು ಈ ಥರ ಇನ್ಸೆಂಟಿವ್ ಕಂಪ್ಲೀಟ್ ಒಂದೇ ಇನ್ಸೆಂಟಿವ್ ಕಂಪ್ಲೀಟ್ ಮಾಡಬೇಕು ಅಂದರೆ, ನೀವು ಆದಷ್ಟು ಬೇಗನೆ 8 ಗಂಟೆಗೆ ಎದ್ದೋದ್ರೆ ಒಂದು ರಾತ್ರಿ 11 ಗಂಟೆ ಇಲ್ಲ 10:30 ಅಷ್ಟೊತ್ತಲ್ಲಿ ಈ ಇನ್ಸೆಂಟಿವ್ನ ನೀವು ಕಂಪ್ಲೀಟ್ ಮಾಡ್ಬೋದು. ಅದು ಬಿಟ್ಟು ಇವಾಗ ವೀಕ್ಲಿ ಇನ್ಸೆಂಟಿವ್ ನೋಡ್ಕೊಂಬೋದಂತೀರಿ. ಇವಾಗ ವೀಕ್ಲಿ ಇನ್ಸೆಂಟಿವ್ ಯಾವ ರೀತಿ ಇದೆ ಅಂತ ಅಂದರೆ ನೋಡಿ, ವೀಕ್ಲಿ ಇನ್ಸೆಂಟಿವ್ ಏನಾದ್ರು ಕೊಟ್ಟರೆ ಝೊಮ್ಯಾಟೋದಲ್ಲಿ ಸ್ವಲ್ಪ ಡ್ಯೂಟಿ ಮಾಡೋದು ಕಷ್ಟನೇ. ನನಗಂತೂ ವೀಕ್ಲಿ ಇನ್ಸೆಂಟಿವ್ ಅಂತೂ ಇಷ್ಟ ಇಲ್ಲ. ಏನಕ್ಕೆ ಅಂದರೆ ವೀಕ್ಲಿ ಇನ್ಸೆಂಟಿವ್ ತುಂಬ ಅಂದರೆ ತುಂಬ ಕಮ್ಮಿ ಇದೆ. ಅಂದರೆ ವೀಕ್ಲಿ ಇನ್ಸೆಂಟಿವ್ ಕೊಟ್ಟಂಥ ಟೈಮಲ್ಲಿ ಡೈಲಿ ಇನ್ಸೆಂಟಿವ್ ಇರೋಲ್ಲ. ವೀಕ್ಲಿ ಇನ್ಸೆಂಟಿವ್ ಒಂದೇ ಇರುತ್ತೆ, ನಾವು ವೀಕ್ಲಿ ಇನ್ಸೆಂಟಿವ್ನೇ ಮಾಡಬೇಕಾಗುತ್ತೆ. ಬಟ್ ವೀಕ್ಲಿ ಇನ್ಸೆಂಟಿವ್ ಮಾಡೋದು ಕಷ್ಟ, ಈಸಿ ಅಂತೂ ಇಲ್ಲ. ಸಖತ್ ಅಂದರೆ ಸಖತ್ತು ಕಷ್ಟ ಇದೆ, ಜೊತೆಲಿ ಅಮೌಂಟು ಕೂಡ ವೀಕ್ಲಿ ಇನ್ಸೆಂಟಿವಲ್ಲಿ ಕಮ್ಮಿ ಬರುತ್ತೆ ನೋಡಿ. ಒಂದು ವೀಕು ಫುಲ್ಲು ನಾವು ಮಾಡಿದ್ರು ನಮಗೆ ಸಿಗೋಂಥ ಅಮೌಂಟ್ ಬಂದು 2,100 ರೂಪಾಯಿ ಅಷ್ಟೇ ಬರೋದು. ಅಂದರೆ ವ್ಯಾಲಿಡಿಟಿ ಟೈಮ್ ಅದೇ ಮಾಮೂಲಿ 4 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ನೀವು ಜೊತೆಯಲ್ಲಿ ನೀವು ನಾಟ್ ಮೋರ್ ದೆನ್ 2 ಆರ್ಡರ್ ಡಿನೈಡ್. ಅಂದರೆ ನೋಡಿ, ನೀವು ಅಲ್ಲಿ 1 ದಿನಕ್ಕೆ 1 ಆರು ಕೊಟ್ಟಿದ್ದಾರೆ, ಇಲ್ಲಿ ವೀಕಿಗೆ 2 ಅಷ್ಟೇ ಡಿನೈಡ್ ಮಾಡೋಕ್ಕಾಗೋದು. 2 ಮೇಲೆ ನೀವು ಡಿನೈಡ್ ಮಾಡೋಕ್ಕಲ್ಲ. ಅಂದರೆ ಕಂಡೀಷನ್ಸ್ ತುಂಬ ಜಾಸ್ತಿ ಇದೆ, ಜೊತೆಯಲ್ಲಿ ಅಮೌಂಟು ಕಮ್ಮಿ. ಫಸ್ಟು ಅಮೌಂಟ್ ನೋಡ್ಕೊಂಬೋಣ, ಎಷ್ಟೆಷ್ಟು ಕಂಡೀಷನ್ ನೋಡ್ಕೊಳಕ್ಕೆ ಮುಂಚೆ ಅಮೌಂಟ್ ಎಷ್ಟು ಬರುತ್ತೆ ಅಂದರೆ, ನಮಗೆ ವೀಕ್ಲಿ ಇನ್ಸೆಂಟಿವ್ ನಾವು ಏನಾದ್ರು ಕಂಪ್ಲೀಟ್ ಮಾಡಬೇಕಂದ್ರೆ 8,500 ರೂಪಾಯಿ ನಾವು ಅರ್ನ್ ಮಾಡಬೇಕು. 8,500 ರೂಪಾಯಿ ಮಾಡಿದ್ರೆ 2,100 ರೂಪಾಯಿ ನಮಗೆ ಇನ್ಸೆಂಟಿವ್ ಸಿಗುತ್ತೆ. 6,500 ರೂಪಾಯಿ ಏನಾದ್ರು ಮಾಡ್ತೀವಿ ಅಂದರೆ 1,400 ರೂಪಾಯಿ ಇನ್ಸೆಂಟಿವ್ ಸಿಗುತ್ತೆ. ಅಂದರೆ ಅಲ್ಲಿಗೆ ನೀವೇ ಕಂಪೇರ್ ಮಾಡ್ಕೊಂಬಿಡ್ರಿ. ಅಂದರೆ 1 ದಿನದ ಇನ್ಸೆಂಟಿವ್ ಹೇಗಿರುತ್ತೆ, ವೀಕ್ಲಿ ಇನ್ಸೆಂಟಿವ್ ಹೇಗಿರುತ್ತೆ ಅಂತ ನೀವೇ ಕಂಪೇರ್ ಮಾಡ್ಕೊಂಬಿಡಿ.
ವೀಕ್ಲಿ ಇನ್ಸೆಂಟಿವ್ ಅಷ್ಟು ವರ್ತ್ ಇಲ್ಲ. ಒನ್ ಡೇ ಇನ್ಸೆಂಟಿವ್ ಕೊಟ್ಟರೆ ಆರಾಮಾಗಿ ನಾವು ಮಾಡ್ಬೋದು ಝೊಮ್ಯಾಟೊದಲ್ಲೂ ಕೂಡ, ಬಟ್ ವೀಕ್ ಇನ್ಸೆಂಟಿವೇ ಜಾಸ್ತಿ ಕೊಡೋದು. ಅದರಿಂದಾಗಿ ಸೊ ವೀಕ್ ಇನ್ಸೆಂಟಿವ್ ಮಾಡೋಂಥ ಟೈಮಲ್ಲಿ ಕಷ್ಟ ಆಗುತ್ತೆ. ಅಂದರೆ ರೆಗ್ಯುಲರಾಗಿ ಡ್ಯೂಟಿ ಮಾಡ್ತಾರೆ, ವೀಕ್ಲಿ ಇನ್ಸೆಂಟಿವೇ ಕೊಡೋದು. ನೀವು ಅವಾಗವಾಗ ಬಂದು ಡ್ಯೂಟಿ ಮಾಡ್ತೀನಿ ಅಂದಂಗಿದ್ರೆ ಮಾತ್ರ ಒಂದು ಡೇ ಇನ್ಸೆಂಟಿವ್ನ ಕೊಡ್ತಾ ಹೋಗ್ತಾನೆ. ನೋಡಿ, ಇದೆಲ್ಲ ವೀಕ್ಲಿ ಇನ್ಸೆಂಟಿವಲ್ಲಿ ಕಂಡೀಷನ್ಸ್ಗಳು ಅಷ್ಟೇ ತುಂಬ ಕಷ್ಟ ಇದೆ. ನೋಡಿ, ಯಾವ ಥರ ಇದೆ ಅಂದರೆ ಒಂದು ವೀಕಲ್ಲಿ ಎರಡು ಆರ್ಡರ್ಗಿಂತ ಹೆಚ್ಚು ನೀವು ಡಿನೈಡ್ ಮಾಡೋಂಗೇ ಇಲ್ಲ, ಎರಡು ಆರ್ಡರ್ ಅಷ್ಟೇ ನೀವು ಡಿನೈಡ್ ಮಾಡ್ಬೋದು. ಅದಾದಮೇಲೆ ಇದ್ರಲ್ಲಿ ನೋಡಿ, ಒಂದು ಆರ್ಡರ್ ಅಷ್ಟೇ ನೀವು ಕ್ಯಾನ್ಸಲ್ ಮಾಡೋಕ್ಕಾಗದು. ಒಂದು ವೀಕಲ್ಲಿ ಒಂದೇ ಆರ್ಡರ್ ನೀವು ಕ್ಯಾನ್ಸಲ್ ಮಾಡೋಕ್ಕಾಗದು. ಅದು ದಿನದಲ್ಲೇ ಒಂದು ಆರ್ಡರ್ನ ಕ್ಯಾನ್ಸಲ್ ಮಾಡ್ಬೋದು ಅದು, ಬಟ್ ಇದರಲ್ಲಿ ಒಂದು ವೀಕಲ್ಲಿ ಒಂದು ಆರ್ಡರ್ನ ನೀವು ಕ್ಯಾನ್ಸಲ್ ಮಾಡ್ಬೋದು ಅಷ್ಟೇ. ಒಂದಕ್ಕಿಂತ ಹೆಚ್ಚು ಆರ್ಡರ್ ಏನಾದ್ರು ನೀವು ಕ್ಯಾನ್ಸಲ್ ಮಾಡಿದ್ರೆ ಇನ್ಸೆಂಟಿವ್ ಹೊರಟೋಗುತ್ತೆ. ಆಮೇಲೆ ಒಂದು ವೀಕಲ್ಲಿ ನೀವು 7 ಇನ್ಕಂಪ್ಲೀಟ್ ಗಿಗ್ನ ಮಾಡೋಂಗಿಲ್ಲ. ಅಂದರೆ ಒಂದು ದಿನಕ್ಕೆ ಒಂದು ಕೊಟ್ಟಿದ್ದಾರೆ, ಇದರಲ್ಲಿ ಪರವಾಗಿಲ್ಲ. ಒಂದು ದಿನಕ್ಕೆ ಒಂದು ಇನ್ಕಂಪ್ಲೀಟ್ ಮಾಡ್ಬೋದು, ಒಂದು ದಿನಕ್ಕಿಂತ ಒಂದು ಜಾಸ್ತಿ ಇನ್ಕಂಪ್ಲೀಟ್ನ ನೀವು ಮಾಡೋಕ್ಕ. ಅಂದರೆ ವಾರದ ಲೆಕ್ಕದಲ್ಲೇ ಬರುತ್ತೆ. ಅಂದರೆ ಒಟ್ಟು ಟೋಟಲಾಗಿ ಒಂದು ವಾರದಲ್ಲಿ ನೀವು 7 ಇನ್ಕಂಪ್ಲೀಟ್ ಗಿಗ್ನ ಮಾಡಬಾರ್ದು. 7 ಇನ್ಕಂಪ್ಲೀಟ್ ಏನಾದ್ರು ಮಾಡಿದ್ರೆ 7 ಮಾಡ್ಬೋದು, 7ಕ್ಕಿಂತ ಒಂದು ಹೆಚ್ಚು ಮಾಡಿದ್ರು ಕೂಡ ಒಂದು ವೀಕಿನ ಇನ್ಸೆಂಟಿವ್ ನಿಮಗೆ ಬರೋಲ್ಲ, ಇನ್ಸೆಂಟಿವ್ ಹೊರಟೋಗುತ್ತೆ. ಜೊತೆಯಲ್ಲಿ ನೋಡಿ, ನೀವು ಲಾಗಿನ್ ಇರಬೇಕು. ಅಂದರೆ ಇದು ನಾನು ಸ್ವಲ್ಪ ದಿನ ಹಳೆ ತೊಗೊಂಡಿದ್ದೀನಿ, ಅಂದರೆ ಏಪ್ರಿಲಿಂದ ತೊಗೊಂಡಿದ್ದೀನಿ. ಅಂದರೆ ಇವಾಗ ಆಲೆ ಮೇ, ನಾನು ಏಪ್ರಿಲ್ ತೊಗೊಂಡಿದ್ದೆ. ಏನಕ್ಕೆ ಅಂದರೆ ಈಗ ಆಲ್ರೆಡಿ ಡೈಲಿ ಇನ್ಸೆಂಟಿವ್ ಕೊಡ್ತಾ ಇದ್ದೀನಿ. ನಾನು ವೀಕ್ಲಿ ಇನ್ಸೆಂಟಿವ್ ಇದೆ, ಅವಾಗಿಂದ ಒಂದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿದ್ದೆ, ಅದರದ್ದು ನಿಮಗೆ ತೋರಿಸ್ತಾ ಇರೋದು. ಏನಕ್ಕೆ ಡೈಲಿ ಕೊಡ್ತಾ ಇದ್ದೀನಿ ಅಂದರೆ ಡ್ಯೂಟಿ ಮಾಡ್ತಾ ಇರೋದು ರೆಗ್ಯುಲರ್ ಆಗಿ, ಅದರಿಂದಾಗಿ ಡೈಲಿ ಕೊಡ್ತಾ ಇದ್ದೀನಿ ಇವಾಗ. ಆಮೇಲೆ ನನ್ನ ನೆಕ್ಸ್ಟ್ ಕಂಡೀಷನ್ ನೋಡಿ, 12 ಅವರು ನೀವು ಲಾಗಿನ್ ಇರಲೇಬೇಕು. 1ನೇ ತಾರೀಕು ಏಪ್ರಿಲಿಂದ 5ನೇ ತಾರೀಕು ಏಪ್ರಿಲಲ್ಲಿ 12 ಗಂಟೆಯಿಂದ 4 ಗಂಟೆವರೆಗೂ ನೀವು ಲಾಗಿನ್ ಇರಲೇಬೇಕು. ತಿರ್ಗಾ ಸಾಯಂಕಾಲನು ಪೀಕ್ ಅವರಲ್ಲಿ ನೀವು ವಾರದಲ್ಲೆಲ್ಲ ಲಾಗಿನ್ ಇರಲೇಬೇಕು. ಸೊ ರೆಸ್ಟ್ ಸಿಗೋಲ್ಲ ನೀವು ಒಂದು ವಾರ ಫುಲ್ಲು. ನೀವು ಇದರಲ್ಲಿ ನೀವು ವೀಕ್ಲಿ ಇನ್ಸೆಂಟಿವ್ ಕಂಪ್ಲೀಟ್ ಮಾಡಬೇಕು ಅಂದರೆ ಡ್ಯೂಟಿ ಮಾಡಲೇಬೇಕಾಗುತ್ತೆ. ಜೊತೆಯಲ್ಲಿ ಇನ್ನೊಂದು ಕಂಡೀಷನ್ ಇದೆ ನೋಡಿ, ಅದೇ ಟಿಶರ್ಟ್ ಮತ್ತು ಬ್ಯಾಗಿನ ಇದೆಯಲ್ಲ, ಆ ಸೆಲ್ಫಿ 6 ಸೆಲ್ಫಿ ನೀವು ಮಿಸ್ ಮಾಡ್ಬೋದು. 6 ಸೆಲ್ಫಿಗಿಂತ ಹೆಚ್ಚು ನೀವು ಮಿಸ್ ಮಾಡೋಂಗಿಲ್ಲ. 6 ಸೆಲ್ಫಿಗಿಂತ ಹೆಚ್ಚು ಏನಾದ್ರು ಮಿಸ್ ಮಾಡಿದ್ರೆ ವೀಕ್ಲಿ ಇನ್ಸೆಂಟಿವ್ ಹೊರಟೋಗುತ್ತೆ. ಅಂದರೆ ವೀಕ್ಲಿ ಇನ್ಸೆಂಟಿವಲ್ಲಿ ಕಂಡೀಷನ್ಸು ಕಷ್ಟ, ಜೊತೆಯಲ್ಲಿ ಇನ್ ಕಂಡೀಷನ್ಸ್ಗಳು ಕೂಡ ಜಾಸ್ತಿ ಇದೆ ದಿನಕ್ಕೆ ಕಂಪೇರ್ ಮಾಡ್ಕೊಂಡು. ಅಂದರೆ ದಿನದಲ್ಲಾದರೆ ಬಿಡಿ, ಒಂದು ಅವತ್ತಿನ ಇನ್ಸೆಂಟಿವ್ ಹೋದ್ರೂ ಹೇಗಾಗುತ್ತೆ, ಬಟ್ ವೀಕ್ ಫುಲ್ ಮಾಡಿರ್ತೀವಿ, ಒಂದು ವೀಕಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗೋಯ್ತು ಅಂತ ಅಂದರೆ ಒಂದು ವೀಕಿನ ಇನ್ಸೆಂಟಿವ್ ಫುಲ್ಲು ಹೊರಟೋಗುತ್ತೆ. ಅದರಿಂದಾಗಿ ನನಗೆ ಝೊಮ್ಯಾಟೊದಲ್ಲಿ ಡೇ ಇನ್ಸೆಂಟಿವ್ ಕೊಡ್ತಾರಲ್ಲ ಅವಾಗ ಮಾತ್ರ ಬೆಸ್ಟ್ ಅನಿಸುತ್ತೆ. ಈ ವೀಕ್ಲಿ ಇನ್ಸೆಂಟಿವ್ ಕೊಟ್ಟಾಗ ಡ್ಯೂಟಿ ಮಾಡೋಕ್ಕೇ ಝೊಮ್ಯಾಟೊದಲ್ಲಿ ಬೇಜಾರಾಗುತ್ತೆ. ಅದು ಬಿಟ್ಟು ಇವಾಗ ನಿಮಗೆ ಚಿಕ್ಕ ಸಿಟಿ, ಅಂದರೆ ಈಗ ನಮ್ಮ ತುಮಕೂರು ಅಂತ ಸಿಟಿಯಲ್ಲಿ ಆದರೆ ಇನ್ಸೆಂಟಿವ್ ಯಾವ ರೀತಿ ಕೊಡ್ತಾನೆ ಒಂದು ಡೇ ದಿನದಲ್ಲಿ ಅನ್ನೋದು ಇವಾಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಹಾಕಿರ್ತೀನಿ. ಅಂದರೆ ಇದು ನಿನ್ನೆ ಕೊಟ್ಟಿರೋಂಥ ಇನ್ಸೆಂಟಿವ್, ಇವತ್ತಾಲ ಇನ್ಸೆಂಟಿವ್ ಕೊಟ್ಟೇ ಇಲ್ಲ, ನಿನ್ನೆ ಇನ್ಸೆಂಟಿವ್. ನೋಡಿ ಯಾವ ರೀತಿ ಕೊಟ್ಟಿದ್ದಾನೆ ಅಂತ ನೋಡಿ. ಒಂದು ಫುಲ್ ಡೇಲಿ ಕೂಡ ನೀವು ಏನಾದ್ರು 1000 ರೂಪಾಯಿ ಮಾಡ್ತೀನಿ ಅನ್ನಂಗಿದ್ರೆ 190 ರೂಪಾಯಿ ಅಷ್ಟೇ ಇನ್ಸೆಂಟಿವ್ ಸಿಗೋದಿಲ್ಲ. ಅಂದರೆ 1000 ಮಾಡೋಕ್ಕೆ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಮಾಡಿದ್ರೂ ಕೂಡ ಇಲ್ಲೆಲ್ಲ 1000 ಮಾಡೋದು ಕಷ್ಟ ಇದೆ. 750 ಮಾಡಿದ್ರೆ 150 ಕೊಡ್ತಾನೆ. 110 ರೂಪಾಯಿ 580 ರೂಪಾಯಿ ಮಾಡಿದ್ರೆ 110 ರೂಪಾಯಿನ ಕೊಡ್ತಾನೆ. ಅಂದರೆ ಇಲ್ಲೆಲ್ಲ ಸ್ವಲ್ಪ ಕಷ್ಟನೇ. ಅಂದರೆ ಇನ್ಸೆಂಟಿವ್ ಎಲ್ಲ ಕಂಪ್ಲೀಟ್ ಮಾಡೋದು ಕಷ್ಟನೇ. ಅಂದರೆ ಒಂದು ದಿನದಲ್ಲಿ 1000 ರೂಪಾಯಿ ಮಾಡೋದು ತುಂಬ ಕಷ್ಟ ಬಿಡಿ. ಇದು ನಮ್ಮ ತುಮಕೂರು ಅಂತ ಸಿಟಿಯಲ್ಲಿ 1000 ಮಾಡೋದು ಕೂಡ ಕಷ್ಟ ಇದೆ. 1000 ಮಾಡಿದ್ರೆ 190 ರೂಪಾಯಿ ಇನ್ಸೆಂಟಿವ್ ಕೊಡ್ತಾರೆ ಅಷ್ಟೇ. ಇದರಲ್ಲೂ ಕೂಡ ಕಂಡೀಷನ್ ಅದೇ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇದೆ ಅಂದರೆ 7 ಗಂಟೆಯಿಂದ 12 ಗಂಟೆವರೆಗೂ ಅಷ್ಟೇ ಇದು ವ್ಯಾಲಿಡಿಟಿ ಟೈಮ್ ಬಂದು. ಏನಕ್ಕೆ ಅಂದರೆ 12 ಗಂಟೆ ಮೇಲೆ ನಮ್ಮ ತುಮಕೂರಲ್ಲಿ ಆರ್ಡ್ರುಗಳೇ ಬರೋಲ್ಲ. 12 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೂ ಯಾವುದೇ ಅಂತ ಆರ್ಡ್ರ್ ಇರಲ್ಲ. ನಮಗೆ ಆರ್ಡ್ರ್ ಸ್ಟಾರ್ಟ್ ಆಗೋದು 7 ಗಂಟೆಯಿಂದ ಮ್ಯಾಕ್ಸಿಮಮ್ 12 ಗಂಟೆವರೆಗೂ ಇರುತ್ತೆ. 12 ಗಂಟೆವರೆಗೂ ಇದರಲ್ಲ 10 ಗಂಟೆಗೆ ಕ್ಲೋಸ್ ಆಗುತ್ತೆ. 1-2 ಅವರಲ್ಲಿ ಅಷ್ಟಾಗಿ ಆರ್ಡ್ರು ಬರೋಲ್ಲ, ಕ್ಲೋಸು. 12 ಗಂಟೆ ಮೇಲೆ ಯಾವುದೇ ರೆಸ್ಟೋರೆಂಟು ತೆಗ್ದಿರೋಲ್ಲ ನಮ್ಮಲ್ಲಿ, ಫುಲ್ಲು ಕ್ಲೋಸು. ಇದರಲ್ಲೂ ಕೂಡ ಒಂದು ಆರ್ಡರ್ನ ನೀವು ಡಿನೈ ಮಾಡೋಂಗಿಲ್ಲ. ಅಂದರೆ ಒಂದು ಆರ್ಡರ್ನು ಕೂಡ ನೀವು ಕ್ಯಾನ್ಸಲ್ ಮಾಡೋಂಗಿಲ್ಲ. ಆಮೇಲೆ 1 ಗಿಗ್ನ ಮಾತ್ರ ಇನ್ಕಂಪ್ಲೀಟ್ ಮಾಡ್ಬೋದು, ಒಂದಕ್ಕಿಂತ ಹೆಚ್ಚು ಇನ್ಕಂಪ್ಲೀಟ್ ಮಾಡೋಂಗಿಲ್ಲ. ಆಮೇಲೆ ಮಿನಿಮಮ್ಮು 15 ಆರ್ಡ್ರು ಮಾಡಲೇಬೇಕು. 15 ಆರ್ಡ್ರು ಮಾಡಿದ್ರೆ ಮಾತ್ರ ನಿಮಗೆ ಇಲ್ಲಿ ಈ ಇನ್ಸೆಂಟಿವ್ ಸಿಗುತ್ತೆ. ಅಕಸ್ಮಾತ್ 15 ಆರ್ಡ್ರು ಮಾಡಲಿಲ್ಲ ಅಂದ್ರೆ ಈ ಇನ್ಸೆಂಟಿವ್ ಕೂಡ ಸಿಗೋಲ್ಲ. ಸ್ವಲ್ಪ ಕಷ್ಟ, ಚಿಕ್ಕ ಚಿಕ್ಕ ಸಿಟಿಲಿ ಈ ಥರ ಇನ್ಸೆಂಟಿವ್ ಇರುತ್ತೆ, ಸೊ ಕಷ್ಟ ಆಗುತ್ತೆ. ಅಂದರೆ ಇವತ್ತಿನ ಇನ್ಸೆಂಟಿವ್ ಬಗ್ಗೆ ನೀವು ತಿಳ್ಕೊಂಡು, ಅಂದರೆ ಝೊಮ್ಯಾಟೊದಲ್ಲಿ ಇವಾಗ ಸ್ವಿಗ್ಗಿಗೆ ಕಂಪೇರ್ ಮಾಡಿದ್ವಲ್ಲ, ಅಂದರೆ ಝೋನಿಂದ ಝೋನಿಗೆ ಚೇಂಜ್ ಇರುತ್ತೆ ಅಂತ. ಬಟ್ ಝೊಮ್ಯಾಟೊದಲ್ಲಿ ಪಾರ್ಟ್ನರ್ಸಿಂದ ಪಾರ್ಟ್ನರ್ಸ್ಗೆ ಚೇಂಜ್ ಇರುತ್ತೆ. ಅಂದರೆ ಇವಾಗ ನಾವು ರೆಗ್ಯುಲರಾಗಿ ಡ್ಯೂಟಿಗೆ ಬರ್ತಾ ಇಲ್ಲ ಅಂತಂದರೆ ಈ ಡೈಲಿ ಇನ್ಸೆಂಟಿವ್ ಕೊಡ್ತಾನೆ. ಅಕಸ್ಮಾತ್ ನಾವೇನಾದ್ರು ರೆಗ್ಯುಲರ್ ಆಗಿ ಡ್ಯೂಟಿಗೆ ಹೋದ್ವಿ ಅಂತ ಅಂದರೆ ವೀಕ್ಲಿ ಇನ್ಸೆಂಟಿವೇ ಕೊಡೋದು. ಸೊ ಆಲ್ಮೋಸ್ಟ್ ವೀಕ್ಲಿ ಇನ್ಸೆಂಟಿವೇ ಆಲ್ಮೋಸ್ಟ್ ಎಲ್ಲರಿಗೂ ಜಾಸ್ತಿ ಇರೋದು. ಡೈಲಿ ಇನ್ಸೆಂಟಿವ್ ಅಪರೂಪಕ್ಕೆ ಹೋಗೋರಿಗೆ ಮಾತ್ರ ಡೈಲಿ ಇನ್ಸೆಂಟಿವ್ ಕೊಡ್ತಾರೆ. ಡೈಲಿ ಇನ್ಸೆಂಟಿವ್ ಝೊಮ್ಯಾಟೊದಲ್ಲಿ ಬೆಸ್ಟು, ಕೆಲಸ ಮಾಡೋಕ್ಕೇ ಬೆಸ್ಟು. ಬಟ್ ವೀಕ್ಲಿ ಇನ್ಸೆಂಟಿವ್ ಮಾಡಿದಾಗ ಸಿಕ್ಕಾಪಟ್ಟೆ ತಲೆನೋವು ಗುರು. ಅಂದರೆ ಒಂದು ವಾರ ಫುಲ್ಲು ನಾವು ಡ್ಯೂಟಿ ಮಾಡಲೇಬೇಕು, ಆ ಕಂಡೀಷನ್ಗಳನ್ನೆಲ್ಲ ಕಂಪ್ಲೀಟ್ ಮಾಡಲೇಬೇಕು. ಈ ಥರ ಇರುತ್ತೆ ನೋಡಿ ಇನ್ಸೆಂಟಿವ್. ಸೊ ಝೊಮ್ಯಾಟೊದಲ್ಲಿ ಇನ್ಸೆಂಟಿವ್ ಎಲ್ಲ ನೋಡಿದ್ದೀರಾ, ಅಂದರೆ ಕಂಡೀಷನ್ಸ್ ಎಲ್ಲ ತಿಳ್ಕೊಂಡಿರೋ ಅಂತ ಅಂದ್ಕೊಂಡಿನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬೈ ಗೈಸ್.